ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸುರೇಶ್. ವೆಲ್ಕಮ್ ಟು ಮೈ ಚಾನಲ್. ಈ ವಿಡಿಯೋದಲ್ಲಿ ನಾವು ಒಂದು ಚಾರ್ಜರ್ ಕೇಬಲನ್ನು ಯೂಸ್ ಮಾಡ್ತಾ ಇದ್ದೆ. ಈ ಚಾರ್ಜರಲ್ಲಿ ಈ ಒಂದು USB ಕೇಬಲ್ಲು ಈ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಆಗಿರೋದನ್ನು ನಾವು ಸಾಲ್ವ್ ಮಾಡೋದು ಹೇಗೆ? ಮೊಬೈಲನ್ನು ಈ ಥರ ಕನೆಕ್ಟ್ ಮಾಡೋ ಸಂದರ್ಭದಲ್ಲಿ ಜಾಸ್ತಿ ಈ ಥರ ಆಗ್ತಾ ಇರಬೇಕಾದಾಗ ಈಗೆಲ್ಲ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಹಿಂಗೆಲ್ಲ ಇಟ್ಕೊಂಡು ಆಪ್ರೇಟ್ ಮಾಡೋ ಸಂದರ್ಭದಲ್ಲಿ ಈ ರೀತಿ ಆಗಿರುವಂಥದ್ದು ಇದನ್ನು ಟ್ರಬಲ್ ಶೂಟ್ ಮಾಡೋದು ಹೇಗೆ ಅಂತ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಜಾಸ್ತಿ ಏನು ಇದಕ್ಕೆ ಖರ್ಚಾಗೋದಿಲ್ಲ ಫ್ರೆಂಡ್ಸ್. ಈ ಥರ ಒಂದು ಇನ್ಸುಲೇಷನ್ ಟೈಪ್ ತೊಗೊಳ್ಳೋಣ. ಈ ಥರ ಇನ್ಸುಲೇಷನ್ ಟೈಪ್ ತೊಗೊಂಡು ಇದನ್ನು ಪರ್ಫೆಕ್ಟಾಗಿ ಈ ರೀತಿ ಏನದು ಸ್ಟ್ಯಾಂಡ್ಸ್ಗಳು ಬಂದಿರ್ತವೆ ಫ್ರೆಂಡ್ಸ್, ಇದನ್ನೆಲ್ಲ ಕೂಡ ಒಳಗಡೆ ತಳ್ಳಿಬಿಡಿ. ಈ ರೀತಿ ಒಳಗೆ ತಳ್ಳಿಬಿಟ್ಟು ಈ ರೀತಿ ಇಟ್ಕೊಂಡು USB ಕೇಬಲ್ ಒಂದು ಎಲ್ಲಿ ಡ್ಯಾಮೇಜ್ ಆಗಿದೆ ಆ ಒಂದು ಜಾಗದಲ್ಲಿ ಈ ರೀತಿ ಇನ್ಸುಲೇಷನ್ ಟೈಪ್ ಹಾಕೊಳ್ಳಿ. ಈ ಒಂದು USB ಕೇಬಲ್ ಕೂಡ ನಾವು ಚೇಂಜ್ ಮಾಡ್ಕೋಬೋದು. ಆದರೆ ಒಂದು ನಮಗೇನೋ ಎಮರ್ಜೆನ್ಸಿ ಇರ್ತದೆ, ಏನಾದ್ರು ಎಲ್ಲರೂ ಹೋಗ್ಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಈ ಥರ ಆಗೋಗಿತ್ತು ಅಂತಂದರೆ ನಾವು ಈ ರೀತಿ ಇನ್ಸುಲೇಷನ್ ಟೇಪ್ ಯೂಸ್ ಮಾಡ್ಕೊಂಡು ಸದ್ಯಕ್ಕೆ ಟೆಂಪ್ರರಿ ಕೂಡ ಯೂಸ್ ಮಾಡ್ಬೋದು. ಯಾರು ಕೂಡ ಈಗ ಹೊಸದಾಗಿ ತಗೊಳ್ಳುವಂಥದ್ದು ನಮ್ಮ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಕೆಲವು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಒಂದು ಟ್ರಿಕ್ಸನ್ನು ನಾವು ಯೂಸ್ ಮಾಡಿಕೊಂಡು ಈ ರೀತಿ ನಾವು ಈ ರೀತಿ ಯೂಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಈ ರೀತಿ ಒಂದು ಇನ್ಸುಲೇಷನ್ ಟೇಪನ್ನು ಒಂದು ರಿಜಿಡ್ಡಾಗಿ ಎಳ್ದು ಹಾಕಬೇಕಾಗುತ್ತೆ. ಈ ರೀತಿ ಫುಲ್ ಫೋರ್ಸಾಗಿ ಹಾಕಿ, ಯಾಕೆಂದರೆ ಅದು ಪಕ್ಕ ಕುತ್ಕೋಬೇಕು ಫ್ರೆಂಡ್ಸ್. ನೀವು ಸ್ವಲ್ಪ ಇದನ್ನು ಸ್ಲೋ ಆಗಿ ಹಾಕ್ತೀವಿ ಅಂತಂದರೆ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕೋದೈತೆ ಅಂತಾರೆ ನಿಮಗಲ್ಲಿ ಸರಿಯಾಗಿ ಕೂತ್ಕೊಳ್ಳೋದಿಲ್ಲ. ಏನಪ್ಪ ಇದು USB ಕೇಬಲ್ ಒಂದು 50-60 ರೂಪಾಯಿಗೆ ಇವರು ಈ ರೀತಿ ಇದನ್ನೂ ಕೂಡ ರಿಪೇರ್ ಮಾಡೋ ರೀತಿಯಲ್ಲಿ ತೋರಿಸಿದ್ರೆ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂತಂದರೆ ಎಲ್ಲವೂ ಕೂಡ ಮಹತ್ವ ಇದ್ದೇ ಇರ್ತದೆ. ಎಲ್ಲಿವರೆಗೂ ಯೂಸ್ ಆಗುತ್ತೆ ಅಲ್ಲಿವರೆಗೂ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಲ್ವಾ. ಹಾಗಾಗಿ ಇದನ್ನು ಕೂಡ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಿರುವಂಥದ್ದು. ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಹೊಸ ಕೇಬಲ್ಗೆ ನಾವು ತೊಗೊಳಕ್ಕೂ ಆಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅದಕ್ಕೆ ನಮಗೆ ಟೈಮ್ ಕೂಡ ಸಿಗೋದಿಲ್ಲ. ಹಾಗಾಗಿ ಈ ಮನೆಯಲ್ಲಿ ಇನ್ಸುಲೇಷನ್ ಟೇಪ್ ನಮಗೆ ಇದ್ದೇ ಇರುತ್ತೆ ಮನೆಯಲ್ಲಿ. ಇದೇನು ಬೇರೆ ಏನಾರು ಎಕ್ಸ್ಟ್ರಾ ಏನಾರು ಅಮೌಂಟ್ ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ಸುಲೇಷನ್ ಟೇಪ್ ಯಾವಾಗಲೂ ಇದ್ದೇ ಇರುತ್ತಲ್ಲ. ಹಾಗಾಗಿ ಇದನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಈ ಒಂದು ಕೇಬಲನ್ನು ಇನ್ನೂ ಸ್ವಲ್ಪ ದಿನ ಯೂಸ್ ಮಾಡೋ ರೀತಿಯಲ್ಲಿ ಕೂಡ ನಾವು ಮಾಡ್ಕೊಳ್ತೀವಿ. ಈ ರೀತಿ ನಾವು ಈ ರೀತಿ ಹಾಕಿದ ನಂತರ ಇದೇ ಕೂಡ ರಿಜಿಡ್ಡಾಗಿ ಕುತ್ಕೊಂಡಿರ್ತದೆ. ಇನ್ನೂ ಕೂಡ ತುಂಬ ರಿಜಿಡ್ಡಾಗಿ ಕುತ್ಕೋಬೇಕು ಅಂತಂದರೆ ನೀವು ಈ ರೀತಿ ಇನ್ಸುಲೇಷನ್ ಟೇಪ್ ಹಾಕಿದ ನಂತರ ಫುಲ್ ಈ ರೀತಿ ಕೈನಲ್ಲಿ ಸ್ವಲ್ಪ ಈ ರೀತಿ ಭದ್ರವಾಗಿ ಪ್ರೆಸ್ ಮಾಡಿದ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಈ ಥರ ಕುತ್ಕೊಂಡ ನಂತರ ಇದನ್ನೇ ಕೂಡ ನಾವು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಕಸ್ಮಾತ್ ಏನಾದರೂ ನಿಮ್ಮ ಹತ್ರ ಈ ರೀತಿ ಒಂದು ಲೈಟ್ರ್ ಇಲ್ಲ ಅಂತಂದರೆ ನೀವು ಇದನ್ನೇ ಕೂಡ ಹೀಗೆ ಯೂಸ್ ಮಾಡ್ಬೋದು. ಆದರೆ ಸ್ವಲ್ಪ ದಿನ ಆದಮೇಲೆ ಇದು ಕಳ್ಕೊಬಿಡುತ್ತೆ. ಹಾಗಾಗಿ ನಾವು ಇನ್ನೂ ಕೂಡ ರಿಜಿಡ್ಡಾಗಿ ಕುತ್ಕೋಬೇಕು. ಒಂದು ರೀತಿಯಲ್ಲಿ ಇದೇ ರೀತಿ ಕೇಬಲ್ ಥರನೇ ಕುತ್ಕೋಬೇಕು ಅನ್ನೋ ರೀತಿ ಆದರೆ ಈ ರೀತಿ ಒಂದು ಲೈಟ್ರ್ ತೊಗೊಳ್ಳಿ. ಮಾಮೂಲಿ ಸಿಗರೆಟ್ ಸೇವಂಥವ್ರು ಇದೇ ಇರ್ತಾರಲ್ವ, ಈ ರೀತಿ ಒಂದು ಲೈಟ್ರ್ ಯೂಸ್ ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಬೆಂಕಿ ಪೊಣ್ಣದಲ್ಲೇ ಕೂಡ ಮಾಡ್ಬೋದು. ಏನಾದರೂ ಕೂಡ ಒಂದು ಮ್ಯಾಚ್ ಬಾಕ್ಸಲ್ಲಿ ತೊಗೊಂಡು ಈ ರೀತಿ ಕೂಡ ಯೂಸ್ ಮಾಡ್ಕೋಬೋದು ನೋಡಿ. ಈ ರೀತಿ ಇದನ್ನು ಈ ರೀತಿ ಅಪ್ಲೈ ಮಾಡಿದ ನಂತರ ಸ್ವಲ್ಪ ಪ್ರೆಸ್ ಮಾಡಿ ಯಾವ ರೀತಿಯಲ್ಲಿ ಕಾಣ್ತದೆ ನೋಡಿ ಕೇಬಲ್, ಎಷ್ಟು ನೀಟಾಗಿ ಕಾಣ್ತಾಯಿದೆ. ಇದನ್ನು ಈ ರೀತಿ ನೆಕ್ಸ್ಟ್ ಏನಾದ್ರು ಯೂಸ್ ಮಾಡೋ ಥರ ಆಯಿತು ಅಂದರೆ ಸುಮಾರು ಇದು ಒಂದು 3-4 ತಿಂಗಳು ಬಂದೇ ಬಿಡುತ್ತೆ ಫ್ರೆಂಡ್ಸ್. ಆಮೇಲೆ ಬೇಕಾದ್ರೆ ಹೊಸದೇನೋ ತೊಗೊಂಡ್ರು ಕೂಡ ಆಗುತ್ತೆ, ಅಂತಂದರೆ ಇಲ್ಲ. ಈ ರೀತಿ ನೀವು ಯೂಸ್ ಮಾಡ್ಬೋದು. ಈ ರೀತಿ ಕನೆಕ್ಟ್ ಮಾಡ್ಕೊಳ್ತಾ ಅಂದರೆ ಒಂದು 2-3 ಮಿನಿಟ್ಸ್ ಇದನ್ನು ಬಿಡಿ. ಯಾಕೆಂದರೆ ಸ್ವಲ್ಪ ಆರಬೇಕಿದ್ದು. ಈಗ ಆಲ್ರೆಡಿ ನಾನು ಲೈಟ್ರಿಂದ ಸೀದಿರೋದ್ರಿಂದ ಸ್ವಲ್ಪ ಆರಬೇಕಾಗುತ್ತೆ. ಇದಾದ ನಂತರ ಈ ರೀತಿ ಕನೆಕ್ಟ್ ಮಾಡಿಕೊಂಡ್ರೆ ಈಸಿಯಾಗಿ ನೋಡಿ, ಯಾವುದೇ ಥರ ಕೂಡ ಪ್ರಾಬ್ಲಮ್ ಇರೋದಿಲ್ಲ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಇದೇ ರೀತಿಯಾದ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಾನು ನಿಮ್ಮ ಮುಂದೆ ತರ್ತೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ ಫ್ರೆಂಡ್ಸ್. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಸುರೇಶ್.